ಈ ಒಂದು ಪಿಲ್ಲೋ ನಿದ್ದೆ ಮಾಡುವಾಗ ಮೂವ್ ಮಾಡುತ್ತೆ. ಇದು ತಲೆ ಅಂತ ಇಟ್ಕೊಂಡಿದ್ದಾರೆ. ಈ ಪಿಲ್ಲೋ ಅಲ್ಲಿ ಏರ್ ಬ್ಯಾಗ್ಸ್ ಇದೆ. ಈ ಮಷೀನಿಂದ ಅದು ಪುಷ್ ಮಾಡ್ತಾ ಇದೆ ಏರ್ನ. ನಮ್ಮ ತಲೆಗೆ ಬೇಕಿರೋ ಥರ ಅಡ್ಜಸ್ಟ್ಮೆಂಟ್ ಮಾಡುತ್ತೆ. ಸ್ನೋರಿಂಗ್ನೆಲ್ಲ ಅವಾಯ್ಡ್ ಮಾಡುತ್ತೆ. ಹೆಡ್ ರೊಟೇಷನ್ ಸ್ವಲ್ಪ ಚೇಂಜ್ ಮಾಡಿದ್ರೂ ಸಹ ನಮ್ಮ ನಿದ್ದೆ ಎಷ್ಟು ಚೆನ್ನಾಗಿ ಮಾಡ್ಬೋದು ಅಂತ ಈ ಒಂದು ಟೆಕ್ನಾಲಜಿನ ಈ ಒಂದು ಪಿಲ್ಲೋ ಅಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಆಗ ಈ ಸ್ನೋರಿಂಗ್ನೇ ಕಂಪ್ಲೀಟಾಗಿ ಅವಾಯ್ಡ್ ಮಾಡ್ಬೋದು. ಇದು ಹೇಗೆ ಅಂದರೆ ಯಾರೋ ಒಬ್ಬರು ನಮ್ಮ ತಲೆನ ಇಟ್ಕೊಂಡು ಯಾವ ಥರ ಬೇಕೋ ಆ ಥರ ಮಾಡಿ ನಮಗೆ ಒಳ್ಳೆ ನಿದ್ದೆ ಬರೆಸಿ ಸ್ನೋರಿಂಗ್ ಗೊರಕೆ ಹೊಡೆಯೋದನ್ನ ಅವಾಯ್ಡ್ ಮಾಡಿಸ್ಬೋದು. ಈ ಥರ ಒಂದು ಆ್ಯಪ್ ಕೊಡ್ತಾರೆ. ಆ್ಯಪಲ್ಲಿ ನಮ್ಮ ಡೇಟಾ ಎಲ್ಲ ಗೊತ್ತಾಗುತ್ತೆ.